शांति तक नाम वनती ना मार्ग हाड़ हेच्ची अड्डेड नुड़ी ना पद होना विषय कान विषय ना चोड़ हावन कथे हेवल सरे विषय अंद हंग अदर अनुगुणवा ना विषय मतनी तेलू हिरे लक्ष्य वह यार हूँ पी पी ऊदन कल बंद हाँ नानु लक्ष्य मुर्गा बंद इंत मत पर काशीलिंग जाति नेपिर लक्ष्य वह इन पुण्यवंत ग्राम कन्नोडी ग्राम न्यायवंत ऊर कन्नोडी ग्राम दैव मंदी न्यायवंतरदी बुद्धिवंतरदी दिन मान हेद्र बुद्धि नीति मत सत्यद मत हेतान अंतवर्गे पुति को जन कलियुग हुटी कुत कृतविग बंगार वरण आयो श्रेतविग चांदी वरण आयो व्यापारविग ताम्र वरण आयो इन कलियुग चप्पण वरण आई कुत यार विश्वास यारण विश्वास मगन मगन विश्वास अपति विश्वास गंड विश्वास हेणती दिन मान बुद्धि नीति मत हेतान अंतवर्गे कुत्ती हाकोद्री अव नन एदर कौद तमी नान बुद्धिवंतरद्रेबी तवेल लक्ष्यड्री मत हांग बुद्धिवंत न्याय हेवरी हांग कुत्ती को जन अंद्र कुरी कत् जीवद ऐरुंदे मालक कुमार कुमार दिन निर्णू का अड़े हुईत मैसूर मन तरत अकस्मात कत् आराम तक आव कत् मालक डाक्टर कर्क बंद तोरसद नाक दिन इंजेक्षन को कत् आराम आगे कत् आराम आगे आव डाक्टर बैतान वन कत् मालक अल्प नाक दिन डाक्टर साहेब्र नहीं बंद नन कत् इंजेक्षन को नन कत् आराम आगे मत हांग डाक्टर हेतान नोड्री इन दिन स्टेटमेंट कुड़ा इंजेक्षन कुड़ी आराम पाड़ो आराम आने दिवस इंजेक्षन को कत्ती मालक डाक्टर मतलब कत्ती मगलू कुरी गुर्त कुरी हेतप कत्प नम मालक नम डाक्टर कल मतलब यार पाड़ा ऐसा इंजेक्षन को दिवस गट धैर्यार नानू अपने नन आगे हो बैड अंत कुरी बुद्धि कत्ती कत्ती ना खरे ना मई आग ताक त्राण दिन हे एर दिन हूरने दिवस इंजेक्षन को बरवर आव कुरी हेतप कत्प इवतने दिवस रेप इन केवे क्षण नीन इसद इंजेक्षन को बरद्र गटि धैर्य किमी जाड़सू एडतारो नोड़ो नान बिट अगल होते कुरी बुद्धि मत कत् नायेलानी त्राण आगर ऐ त्राण आगल हटे मनकारीवत कुरी बुद्धि माती कत् धैर्य कत् किवी जाड़ी मैं आती बंधु आ टाइम कत्तो आव डाक्टर कत् मालक बंद दूरी कत् मालक नोड़ नोड़ी आ कत् नोड़ हौस कत् मालक ऐन कत् मालक दूरी डाक्टर साहब ना कत् आराम ना कत् आराम ऐसी इे खुशियल पार्टी आ कुरी कोई बिड़ी अंदा ऐन
ಇದೆ ಕುಶವಳಗ ಪಾರ್ಟಿ ಮಾಡೋಣ ಆ ಕುರಿ ಕೊಯ್ದು ಬಿಡ್ರಂತಂತ ಅಲ್ಲಿ ನಾಲ್ಕು ಮಂದಿ ಕೂಡಿ ಡಾಕ್ಟರ್ ಕತ್ತಿ ಮಾಲಕ ನಾಲ್ಕು ಮಂದಿ ಸಂಘಟಿದವರು ಕೂಡಿ ಆ ಕುರಿ ಕೊಯ್ದು ಪಾರ್ಟಿ ಮಾಡಿ ತಿಂದ್ರಂತ ಏನ ಕುರಿ ಬುದ್ಧಿ ಮಾತು ಹೇಳಿ ಕತ್ತಿಗೆ ಬಸ್ತು ತಾಪದ ना मत या नगल कन्नोले ग्राम न्यायवंत ऊर इन बुद्धिवंत ऊर यार मकल तपंद्र न्याय बुद्धि मुर्गानूर मग ಬಕ್ಕಯ್ಯ ನಾ ಈ ಮಾತನ್ನ ಇಲ್ಲಿ ಇಲ್ಲಿ ಬಳಸಬೇಕಾಗಿದ ಅಂತ ಬುದ್ಧಿವಂತರು ಊರಾಗ ಬಂದು ಇವ ಹುಡುಗರು ಒಳಗೆ ಕೆಲವೊಂದು ಕಾಮಿಡಿ ಮಾಡ್ತಾವ ಅಷ್ಟೇ ಕರೆ ವಿಷಯ ವಿಷಯ ಗಟ್ಟಿಗೆ ನಾ ಮಾತಾಡ್ತಿರ್ತೀನಿ ತಾವೆಲ್ಲರೂ ಲಕ್ಷ್ಯ ಇಡಬೇಕು ಗಟ್ಟಿ ಬರಬೇಕು ಒಂದು 5 10 ನಿಮಿಷದಾಗ ವ್ಯವಹಾರ ಮುಗಿಸಿಬಿಡೋದವ ಅವರು ಮಾತಾಡಿ ಮಾತು ಬಹಳ ಇಷ್ಟ ಇಟ್ಟು ಉದ್ದದ ಕರೆ ಅಟ್ಟೆ ನಾ ಬಳಸೋದಿಲ್ಲ ಇಲ್ಲಿ ಟೈಮಿಂಗ್ ತುಸೇಂದ್ರ ವೇಸೈತ ಕೆಲಸ ಬಹಳ ಒಳ್ಳೆ ರೀತಿಯಿಂದ ಮಾಡಬೇಕಾಗಿದ ಇಲ್ಲಿ ಒಂದು ಮಾತು विषय विषय ना विषय हिड़ीद जगत धर्म कनिष्ठ दान श्रेष्ठ दान मनुष्य जन्म को मुक्ति आगद ना हेद्र अन्नदान दान बर दान पक् दारे गुर्त प्रकार दान प्रकार दान यान मनुष्य मुक्ति वोतु अद ना हेद धर्म प्रकार धर्म यहा धर्म हिडको धर्म दंडी हे ना धर्म गणमकल धर्म देवरण धर्म कूती सूम्ण बंबट हेल्ब्वामी अर्थ नाण धर्म इटक कूत्र पति वर्त धर्म नमी निम्ब जीवन मुक्ति आगोद दान मारी मुत्तन उल्दी तेलू लक्ष्य तायंदर दान मोद्री मुत्तन उल्द निम्मन प्रणी वर्ष हाँ मगन अद्ध अर्थ मो कंत ऊर इबर गंड हिब्र गंड गंड बाल चिपण आव अकस्मात इव इलाम यार भिक्षुक बंद अति दान इव अकस्मात ऐन मन दान नोड़ अंद्र इव आकिन तगल उच्चतन हड़ीत ಒಂದಿನ ಏನಾಗಿತ್ತಂದ್ರ ಕಾಶಿನಿಂದ ಮುತ್ತಾನ ಮನಸಿನಾಗ ಬತ್ತತ್ತ ಏನಂತ ಈ ಮಕ್ಕಳಿ ದೇಶ ಮಾಡಬೇಕು ಕೊಟ್ಟಿನಿ ಈ ಹೆಣ್ಣುಮಗಳಿಗೆ ದಾನ ಮಾಡಬೇಕಂತಾಳ ಈ ಮಗರೇ ಚಿಪುಣದನ ಕರೆ ಇವರು ಭಕ್ತಿ ಪರೀಕ್ಷೆ ಮಾಡಬೇಕು ಕೇಳಿ ಕಾಶಿನಿಂದ ಮುತ್ತ ಜಂಗಮ ರೂಪದೊಳಗೆ ಸಾಧನ ರೂಪದಾಗ ಬಂದತ್ತ ಇವರು ಮನೆಗೆ ಹೊಂಟಿದ್ದ ಬರೋದಕ್ಕ ಇವ ಕರೆಕ್ ಹೋಗಿದ್ದ ಈ ಹೆಣ್ಣುಮಗಳ ಬುತ್ತಿ ಕಟ್ಟಿಕೊಂಡು ಹೊರ ಹೊಂಟಿಳು ಮಂಡಗ ನ್ಯಾಯರೋಳನ್ನ ಬುತ್ತಿ ತಗೊಂಡು ಹೊಂಟಿಳು काशी मुद्दे यार जंगम विषय आवा दार हेणमी पेट आव हेणम यारो पौत्या महात्मर हटार अंत बुद्धि तेगिट नमस्कार आव काशी मुद्दे यवा ती हसुआ बर पादी के नमस्कार होबेड़े हसुआ ती रोटी पल हूड़ ತಾಯಿ ಒಂದು ರೊಟ್ಟಿ ಪಲ್ಲೆ ಹಚ್ಚಿ ಅವನಿಗೆ ಕೊಟ್ಟಳು ಅವ ಉಂಡು ಸುಮ್ಮಿರಬೇಕಲ್ಲ ಈ ಮುತ್ತೆ ಅವನು ಮನಸ್ಸು ನೋಡಬೇಕು ಮನಸ್ಸು ನೋಡಕ್ಕೆ ಬಂದ ಸುಮ್ಮ ಕುಂದರಲಿಲ್ಲ ಅವ ಏನಂದ ಒಂದೇ ರೊಟ್ಟಿಗೆ ಹೊಟ್ಟೆ ತುಂಬಲಿಲ್ಲ ಇನ್ನೂ ಒಂದು ರೊಟ್ಟಿ ಪಲ್ಲೆ ಹಚ್ಚಿಕೊಡು ಅಂತ ಅವಾಗ ಆ ತಾಯಿ ಅಂದು ವಿಚಾರ ಮಾಡಿದಳು ಅಲ್ಲ ನನ್ನ ಗಂಡರೇ ತಿನ್ನ ನಾಲ್ಕು ರೊಟ್ಟಿ ತಿನ್ನು ಮನುಷ್ಯ ನಾನೇ ನಾಲ್ಕು ರೊಟ್ಟಿ ತಗೊಂಡು ಹೊಂಟೀನಿ ಇದರಾಗ ಎರಡು ರೊಟ್ಟಿ ಕಮ್ಮ ಆದ್ರೆ ನನ್ನ ಗಂಡ ನನ್ನ ತಗಲುಸ್ತಾನೆ ಅಕಸ್ಮಾತ್ ಸಾಧುಗ ಇದೊಂದು ರೊಟ್ಟಿ ಕುಳ್ಳಾರದೆ ಹೋಗೋದು ನನ್ನ ಪಾಪ ಹತ್ತದ ಏನು ಮಾಡೋದು ಹ್ಯಾ ಮಾಡೋದು ಅಂತ ಹೇಳಿ ವಿಚಾರ ಮಾಡಿದಳು ನನ್ನ ಗಂಡನನ್ನ ಹೊಡಿಲಿಕ್ಕೆ ಒಟ್ಟು
ಸಾಧುಗ ದಾನ ಶ್ರೇಷ್ಠದ ಇದೊಂದು ರೊಟ್ಟಿ ಕೊಡ್ಬೇಕಂತ ಹೇಳಿ ಪಲ್ಯ ಹಚ್ಚಿ ಮತ್ತೆ ಕಾಶಿಲಿಂಗ ಮುತ್ಯ ಕೊಟ್ಟಳು. ಅವಾಗ ಕಾಶಿಲಿಂಗ ಮುತ್ಯ ಉಂಡ ಮನಸ್ಸಿಗೆ ಸಂತೋಷ ಆಯ್ತು. ಹೇಳ್ತಾನ ಯವಾ ತಾಯಿ ನೀ ಏನು ಎರಡು ರೊಟ್ಟಿ ನನಗೆ ದಾನ ಮಾಡಿ ನನಗ ಆನಂದ ಮಾಡಿದೆ ತಾಯಿ, ನೀನು 100 ವರ್ಷದಿಂದ ಮುತ್ತೈದಿಯಾಗಿ ಬಾಳು ಅಂತೇಳಿ ಆಶೀರ್ವಾದ ಮಾಡಿ. 100 ವರ್ಷದಿಂದ ಮುತ್ತೈದಿಯಾಗಿ ಬಾಳ ಆಶೀರ್ವಾದ ಮಾಡ. ಈ ಹೆಣ್ಮಗಳು ರೊಟ್ಟಿ ತಗೊಂಡ ಹೊಲಕ್ಕಾದ ಕಾಶಿಲಿಂಗ ಮುತ್ತೆ ಮಾಯಾಗಿ ಮತ್ತೆ ಗುಡಿಯಾಗ ಕೂತಮ್ಮ. ಅವಾಗ ಇಕ್ಕಿ ಹೋದು ಇಟ್ಟಾಗ ಲೇಟ್ ಮಾಡಿ ಬಂದಿ ಅಂತ ಕೇಳಿದ ಗಂಡ. ಅವಾಗ ಕೆಲವರು ಜರ ಬರಾಗ ದಾರ್ಯಾಗ ಮುಳು ಚುಚ್ಚಿದ್ರಿ, ಆ ಮುಳು ತಕ್ಕೊಂಡು ಬರ್ಬೇಕಾದ್ರೆ ಲೇಟ್ ಆಯ್ತಂದಳು. ಅವಾಗ ಇಲ್ಲಿ ತಾ ಹೊಟ್ಟೆ ಸೋಗಿದ ಹೊತ್ತಿನ ಕೇಳಕ್ಕಿಲ್ಲ, ತಲೆ ಮೇಲೆ ಬುತ್ತಿ ತಗೊಂಡ ಬುತ್ತಿ ಬಿಚ್ಚಿ ನೋಡ್ದ ರೊಟ್ಟಿ ಎರಡೇ ಇದ್ದು, ಇನ್ನ ಎರಡು ರೊಟ್ಟಿ ಯಾವನಿಗೆ ಕೊಟ್ಟು ಬಂದಿದ್ರು ರಂಡಿ ಅಂತವ್ನಿ ಹೆಗಲ ಮೇಲೆ ಬರ್ಕೊಂಡು ತೆಗೆದು ಹೊಡಿಲಕ್ಕೆ ಶುರು ಮಾಡೋಣ. ಎಲ್ಲಿ ಹೊಡಿತಾನ ಅಲ್ಲಿ ರಗತ ಸುರಿತಿತ್ತು, ಎಲ್ಲಿ ಹೊಡಿತಾನ ಅಲ್ಲಿ ತೊಗಲು ಬಿಸ್ತಿತ್ತು. ಅವಾಗ ಆ ಹೆಣ್ಣು ಮಗಳು ಇಂಥವನಿಗೆ ಕೊಟ್ಟಿನಿ ಇಂಥವನಿಗೆ ದಾನ ಮಾಡಿನಿ ಅಂತ ಹೇಳಿಲ್ಲ ಬಾಯಿ ಬಾಯಿ ಬಿಚ್ಚಿ ಹೇಳ್ದವ್ರೆ ಇದನ್ನು ವ್ಯರ್ಥ ಆಗ್ತದ ಹೇಳಿಲ್ಲ. ಅವಾಗ ಇವ ಹೊಡೆದ ಹೊಡೆದ ಸಾಕಾಗಿ ತನ್ನ ಮನಸ್ಸಿಗೆ ಸಾಕಾರ ಮಾಡಿ ಬಿಟ್ಟ. ಅವೆರಡು ರೊಟ್ಟಿ ಉಂಡ ಕಳೆಕೊಳ್ಳೋರು ಹೋಗಿ ಮಾವಿನ ಗಿಡ ಇತ್ತು, ಮಾವಿನ ಗಿಡದ ಬುಡಕ ಎತ್ತ ಕಟ್ಟಿ ಮನ್ಕೊಂಡ. ಈ ಹೆಣ್ಮಗಳು ಹೊಡೆಸ್ಕೊಂಡು ಅಳ್ಕೊಂತ ಮನೆಗೆ ಬಂದಳು. ಬಂದು ಈ ಹೆಣ್ಮಗಳು ಮನೆಯಾಗ ಮನ್ಸಿನ ಮೇಲೆ ಮನ್ಕೊಂಡ್ಳು, ಇವ ಏನು ಹೋಗಿ ಮಾವಿನ ಗಿಡದ ಬುಡಕ ಕಳೆಕೊಳ್ಳೋರು ಮನ್ಕೊಂಡಿದ್ದ. ಆ ಮಾವಿನ ಗಿಡದಾಗ ಒಂದು ನಾಗರ ಹಾವು ಕೂತಿತ್ತು. ಆ ನಾಗರ ಹಾವು ಇವ್ರಿಗೆ ಕಡಿಬೇಕಂತ ಹೇಳಿ ಕೆಳಗೆ ಬಂತು. ಬಲಗಾಲಿ ಕಡಿಬೇಕಂತಿತ್ತು, ಬಲಗಾಲಿ ಕಡಿದೊಂದು ರೊಟ್ಟಿ ಅಡ್ಡಾಗ್ತಿತ್ತು, ಎಡಗಾಲಿ ಕಡಿಬೇಕಂತಿತ್ತು, ಈ ಕಡಿದೊಂದು ರೊಟ್ಟಿ ಅಡ್ಡಾಗ್ತಿತ್ತು. ಇವ ಅಡ್ಡಾಗದ್ರ ಎತ್ತರ ಇತ್ತು, ಎತ್ತ ನೋಡ್ದ ಬಲಗಾಲಿ ಕಡಿಬೇಕಂತದ, ಈ ಕಡಿದೊಂದು ರೊಟ್ಟಿ ಅಡ್ಡಾಗ್ತದ, ಎಡಗಾಲಿ ಕಡಿಬೇಕಂತದ, ಈ ಕಡಿದೊಂದು ರೊಟ್ಟಿ ಅಡ್ಡಾಗ್ಲಿಕ್ಕದ, ಏನು ಕಾರಣ ಇದ್ದಿರ್ಬೇಕಂತೇಳಿ ಇವಾಗ ಗಾಬರಿಸ್ಕೊಂಡು ಎತ್ತ ಇಟ್ಟಾಗ ಹಾವು ಮತ್ತೆ ಗಿಡದಾಗಿರ್ತು. ಅವಾಗ ಇವ ಓಡ್ಕೋತ ಓಡ್ಕೋತ ಕಳೆ ಸಾಮಾನ್ಯ ಅಲ್ಲೇ ಹೋಗ್ರ ಮನೆ ಕಡೆ ಬಂದ. ಬಂದು ಹೇಳ್ತಿ ಮನ್ಸ ಮೇಲೆ ಮಾಡ್ಕೊಡಿದ್ಳು. ಏ ಅಂದ ಯಾಕ್ರಿ ಅಂದ್ಳು. ಅಲ್ಲ ನೀನು ಹೊಡೆದ ಹೊಡೆದ ಅವೆರಡು ರೊಟ್ಟಿ ಉಂಡ ಮಾವಿನ ಗಿಡ ಬಿಡಕ್ಕೆ ಮನ್ಕೊಂಡಿದ್ದ. ಹಾವ ಬಲಗಾಲಿ ಕಡಿಬೇಕಾಗ್ತಿತ್ತು, ಆ ಕಡೆದೊಂದು ರೊಟ್ಟಿ ಅಡ್ಡಾಗ್ತಿತ್ತು, ಎಡಗಾಲಿ ಕಡಿಬೇಕಾಗ್ತಿತ್ತು, ಈ ಕಡೆದೊಂದು ರೊಟ್ಟಿ ಅಡ್ಡಾಗ್ತಿತ್ತು. ಏನು ಕಾರಣ ಇವತ್ತು ನಾ ಇವತ್ತೇ ಏನೇ ಇದ್ರಿ ಬಿಸೈತ ನಾ ಸಾಯ್ತಿದ್ದ ತಿಳಿ ಇವ ಇವ ಅಂದ. ಅವಾಗ ಹೆಣ್ಣು ಮಗಳು ಹೇಳ್ತಾಳ ನೋಡಿ ಎಂತ ಮಾತು ಹೇಳ್ತಾಳ, ಏ ಪುಣ್ಯಾತ್ಮ ನೀ ಸಾಯುವುದಿಲ್ವ ಮರಯ್ಯ, ನನ್ನ ಕಾಲಾಗಿನ ಕಾಲುಂಗರ ಕೊಳ್ಳಾಗಿನ ತಾಳಿ ಹಣಿ ಮ್ಯಾಲಿನ ಕುಂಕುಮ ಕೈಯಾಗಿನ ಹಸಿರು ಬಳಿ ಮುಗ್ನಾಗಿನ ಮುಗುತ್ತಿ ಇವತ್ತು ನನ್ನ ಮುತ್ತೈದನ ಉಳಿಬೇಕಾಗಿತ್ತಂದ್ರ ಆ ಸಾಧು ದಾರ ನೀಡಿದ ಯಾರು ರೊಟ್ಟಿನೇ ಕಾರಣ. ಇವ ಬಂದಾಗ ನಿನ್ನದೇನ ದಾನ ಶ್ರೇಷ್ಠ, ಎಲ್ಲಿ ಬಿಟ್ಟಿ ದಾರಿ ಒಳ ತರ್ಬಿಟ್ಟು ಹೋಗುತ್ತೆ ಆತದ ಯಾವ ಕೆಲಸ ಆಗುದಿಲ್ಲ. ಅವ್ರ ಮಾತು ಕೇಳ್ಬೇಡಿ, ಅದು ಒಳಗೊಮ್ಮತಾವ್ ಹಂಗಲ್ಲ ಹಂಗಲ್ಲ ತಾವ್ ತಿಳ್ಕೊರಿ ಒಂದು ಮಾತು. ಒಂದು ಹೆಣ್ಮಕ್ಳ ಬಗ್ಗೆ ಹೇಳ, ಆ ಹೆಣ್ಣು ಮಕ್ಕಳಿಗೆ ಮುತ್ತೈದನಕ್ಕೆ ಎಲ್ಲಾ ಕಡೆ ಕರಿತಾರತ್ತ, ಅದನ್ನೆಲ್ಲ ಹೇಳೋಣ ತೆಳ್ಕೊತಾವಂದ ಶಂಕದ ಕಾಲ ಪಾಟಿ ನೋಡ್ ನಮ್ ಗಂಡು ಮಕ್ಕಳಿಗೆ ಕರಿತಾ ಇರ್ತ. ಇವ್ ಬಿಡಿ ಸುಲ್ಲ ಕತಿ, ಇವ್ ಕೆಲಸಿ ಬರವಲ್ಲ ಹೇಳಿದ್ರ ಅವ್ರಿಗೆ ಬರ ಜಾತ್ರೆ ತನ ನೆನಪಿರ್ಬೇಕು ತಲೆ ಅಂತಾವ್ ಹೇಳ್ರಿ. ಒಂದ್ ಮಾತು ತಾವೆಲ್ಲಾರು ಲಕ್ಷ್ಯ ಇಡ್ರಿ. ಅವ್ರಿಗೆ ಹೇಳೋಣ ಅವ ಹೇಳೋಣ ಅಂತ ಹೇಳಿ ಅಂತ ಮಾತು ನಾ ಹೇಳೋಣ ಗಟ್ಟಿ ಮಾತು ಹೇಳ್ತೀನಿ, ತಾವೆಲ್ಲಾರು ಲಕ್ಷ್ಯ ಇಡ್ರಿ. ಮುತ್ತೈದನ ಕರಿತಾರ ಕೇಳ್ದ, ಇದು ಬರಬರಿ ಅದ. ನೀವು ಮುತ್ತೈದನ ಉಳ್ಳಕ್ ಹೋಗ್ತೀರಿ ಗಾಡಿ ಶಾಂತಿಗೆ, ವಾಸ್ತು ಶಾಂತಿಗೆ, ಗುಡಿ ಶಾಂತಿಗೆ, ಹೆಣ್ಮಕ್ಳಿಗೆ ಚಾರ್ಜ್ ಕೊಟ್ಟಾರ ಅದೊಂದು ಮುತ್ತೈದನ ಚಾರ್ಜ್ ಹೋಗಾನ. ನಿಮ್ಗೆ ಯಾರು ಮುತ್ತೈದನ ಚಾರ್ಜ್ ಹುಡಿಯಕ್ಕೆ ಸಾಮಾನ್ಯಗಳು ನಿಮ್ಗೆ ಹುಡಿಯಾಕ ತುಂಬತ್ತಾರ, ಹಣಿಗೆ ನಿಮ್ಮ ಮುತ್ತೈದನ ದಾಂಡಿ ಕಟ್ತಾರವ ಲಕ್ಷ್ಯ ಇಡ್ರಿ. ನಿಮ್ಗ ಊಟ ಉಣತನ ಮುತ್ತೈದನ ದಾಂಡಿ ಕಟ್ತಾರ, ಊಟ ಉಣತನ ಮುತ್ತೈದನ ದಾಂಡಿ ನಿಮ್ಮ ಹಣಿಗೆ ಅಟ್ಟೆ ಇರ್ತದ. ಉಂಡು ಬಳಕ ಆ ಮುತ್ತೈದನ ದಾಂಡಿ ಎಲ್ಲಿ ಬಿದ್ದಿರ್ತದೋ ನೀವೆಲ್ಲಿ ಇದ್ದಿರ್ತದೋ ನಿಮ್ಗೆ ಗೊತ್ತೇ ಇರುವುದಿಲ್ಲ. ಯಾಕೆ ಈ ಮಾತು ಹೇಳ್ತೀನಿ ತಾವೆಲ್ಲ ಲಕ್ಷ್ಯ ಇಡ್ರಿ. ಮುತ್ತೈದರ ದಂಡಿ ಕಿಮ್ಮತ್ ಎತ್ತದಲ್ಲ ಒಂದು ಮಾತದ, ಇಡೀ ನಮ್ಮ ಬಾಗಲಕೋಟೆ ಜಿಲ್ಲಾನೆ ಮಾಡಿದ್ರೆ ನಿಮ್ಮ ಮುತ್ತೈದರ ದಂಡಿ ಕಿಮ್ಮತ್ ಆಗಲ್ಲ. ಇದು ನಿಮ್ಗೆ ತಲೆಯಾಗಿರ್ಬೇಕು ಮಾತು, ತಲೆಯಾಗಿರ್ಲಿ ನಿಮ್ಮ ಮಾತು. ಒಬ್ಬಕ್ಕೆ ಹೆಣ್ಣು ಮಗಳು ಮುತ್ತೈದರ ದಂಡಿ ಆಕಾಶ ಮಂಡಲದವ್ರು ಕೂಲ್ ಉಳಿಸೋಗಲ್ಲ. ಇದೊಂದು ಮಾತು ಹೇಳ್ತೀನಿ ತಾವೆಲ್ಲರೂ ಲಕ್ಷ್ಯ ಇಡ್ರಿ. ಯಾರು ಕಾಳಿಂಗ ದೇಶದಲ್ಲಿ ರತ್ನಾಪುರ ಅರಸಿದ್ದ ಒಬ್ಬ ರಾಜ್ಯ, ಅವನಿಗೆ ಒಬ್ಬನೇ ಒಬ್ಬ ಮಗ ಇದ್ದ. ಆ ವಯಸ್ಸಿಗೆ ಬಂದ ಮಗ ರಾಜ ಕನಸು ಕಟ್ಕೊಂಡು ಕೂತಿದ್ದ.
ನನ್ನ ಮಗ ವಯಸ್ಸಿಗೆ ಬಂದಾನ ನನ್ನ ಮಗನಿಗೆ ಮದುವೆ ಮಾಡಬೇಕು ರಾಜ್ಯದ ಪಟ್ಟ ಏರಿಸಬೇಕು ಅಂತ ಹೇಳಿ ಕನಸು ಕಂಡು ಕೂತಿದ ಏನೋ ಶಿವನಾಟ ಅಕಸ್ಮಾತ್ ಅವನ ಮಗ ಸತ್ತ ರಾಜ್ಯ ತೂಕ ಮಾಡಕತ್ತ ಅಲ್ಲ ನನ್ನ ಮಗನಿಗೆ ರಾಜ್ಯದ ಪಟ್ಟ ಏರಿಸಬೇಕು ನನ್ನ ಮಗನಿಗೆ ಮದುವೆ ಮಾಡಬೇಕು ಅಂತಿದ್ದ ಇದ್ದಿರತಕ್ಕಂತ ಒಬ್ಬ ಮಗ ಸತ್ತಲ್ಲ ಈ ರಾಜ್ಯ ತಗೊಂಡು ಏನು ಮಾಡಲಕ್ಕ ದುಃಖ ಮಾಡಕತ್ತ ಅಳಕತ್ತ ಆದ್ರೂ ರಾಜ್ಯನಲ್ಲಿ ಒಂದು ವಿಚಾರ ಬತ್ತ ನನ್ನ ಮಗ ಸತ್ತನ ಸೈನಿಕರೆ ಆದ್ರ ನಮ್ಮ ಧರ್ಮದ ಒಂದು ಪದ್ಧತಿ ಅದ ಲಗ್ನ ಆಗದೆ ಸತ್ರ ಆಗ್ವಯ ಪದ್ಧತಿ ಅದ ನಾ ಇಂತ ರಾಜ ಇದ್ರೆ ಸಹಿತ ನನ್ನ ಮಗನ ಹೆಣ ಆಟ ಹೋಗೋದು ಬತ್ತಲ್ಲ ಬತ್ತಲ್ಲ ರಾಜ ವಿಚಾರ ಮಾಡ್ದ ಮಾಡಿ ಕೈಯಾಗಿರ್ತಕ್ಕಂತ ಮಂತ್ರಿಗಳಿಗೆ ಹೇಳ್ತಾನ ಏ ನನ್ನ ಮಗ ಸತ್ತನ ಸಾಯಿಲೆಪ್ಪ ಆದ್ರ ನನ್ನ ಮಗನ ಹೆಣ ನೆಟ್ಟ ಒಯ್ಯಬೇಕಾಗಿದೆ ಕೋರಿತಾನ ನೀವು ಒಂದು ಕೆಲಸ ಮಾಡಿ ಅಂದ ರಾಜ ಮಗ ಸತ್ತಾನ ಅವನ ಮಗನ ಸಂಗಟ ಯಾರೆ ಲಗ್ನ ಆದ್ರ ರಾಜ್ಯ ತನ್ನ ರಾಜ್ಯದೊಳಗೆ ಅರ್ಧ ಪಾಲು ದಾನ ಕೊಡ್ತಾನ ಅಂತ ಹೇಳಿ ನೀವು ಗಂಗೂರು ಸಾರ್ ಕೇಳ್ದ ಆ ರಾಜ್ಯ ಮಾತು ಕೇಳಿ ಮಂತ್ರಿಗಳು ರತ್ನಾಪುರ ತುಂಬ ಎಲ್ಲ ಗಂಗರು ಸಾರರು ಆ ಊರಾಗ ಒಬ್ಬಕ್ಕೆ ಹೆಣ್ಣು ಮಗಳು ಇದ್ದಳು ಚೆನ್ನಮ್ಮ ಅಂತೇಳಿ ತಾಯಿ ತಂದೆ ಒಬ್ಬಕ್ಕಿನ ಮಗಳು ಒಪ್ಪತ್ತು ಒಂಬತ್ತು ದಿವಸ ಉಪವಾಸ ಬೀಳುವಂತ ಪ್ರಸಂಗ ಚೆನ್ನಮ್ಮ ತಿಳ್ಕೊಂಡಳು ತಾಯಿ ತಂದೆ ಒಬ್ಬಕ್ಕಿನ ಮಗಳಾಗಿ ಹುಟ್ಟಿ ಬಂದ್ಯ ನಮ್ಮ ತಾಯಿ ತಂದೆಗೂ ಸುಖ ಆಗಲಿಲ್ಲ ನನಗೂ ಸುಖ ಆಗಲಿಲ್ಲ ಕರೆ ಇದು ನಮ್ಮ ತಾಯಿ ತಂದೆ ಸಾಯ ನನ್ನ ಜೀವನ ಬರಡಾದ್ರಾಗ್ಲಿ ನನ್ನ ತಾಯಿ ತಂದೆ ಸಾಯಿ ಎಳೆದಾಗ ಸುಖದಿಂದ ಉಂಡುತ್ತಿದ್ದ ಸಾಯಿಲೆ ಅಂತೇಳಿ ಆ ರಾಜ ದಾನ ಕೊಡ್ತಾನ ಅಂತೇಳಿ ವಿಚಾರ ಮಾಡ್ಕೊಂಡ ಆ ಹೆಣ್ಣ ಮಗಳು ಹೋಗಿ ರಾಜನ ಮುಂದೆ ನಮಸ್ಕಾರ ಮಾಡಿದಳು ಅಪ್ಪ ರಾಜರೇ ನಿಮ್ಮ ಮಗ ಸತ್ತಾನ ಅವನ ಸಂಗಟ ನಾನು ಲಗ್ನ ಆತೀನಂದಳು ನೋಡಿ ಎಂತ ಮಾತದ ಅವಾಗ ರಾಜ ಹೇಳ್ತಾನೆ ತಂಗಿ ನೀ ಹಾಗು ಇದರೊಳಗೆ ಅರ್ಧ ಪಾಲಿನ ದಾನ ಕೊಡ್ತೀನಂತ ಅವಾಗ ಏನ ರಾಜನ ಮಗನಿಗೆ ಮಣ್ಣಿ ಬಂದ ನೋಡಿ ಜನ ಅದೇ ಜನದ ಮುಂದ ಸತ್ತಿರ್ತಕ್ಕಂಥ ರಾಜನ ಮಗನಿಗೆ ಚೆನ್ನಮ್ಮಗ ಲಗ್ನ ಮಾಡಿದ್ರು ಸತ್ಯ ಮನೆಗೆ ನೋಡ್ಕೊಂಡ್ರೆ ಇಲ್ಲ ತಗೊಂಡು ಮಶಾನ್ ಪಾದ್ರು ಹೋಗಿ ಮಣ್ಣು ಮಾಡಿ ಎಲ್ಲರೂ ತಮ್ಮ ತಮ್ಮ ಊರ್ ಕಡೆ ತಮ್ಮ ತಮ್ಮ ಮನೆ ಕಡೆ ಹೋದ್ರು ಅಲ್ಲಿ ಚೆನ್ನಮ್ಮನ ತಾಯಿ ತಂದೆ ಮೂರೇ ಮಂದಿ ಹೋದ್ರು ಅವಾಗ ಚೆನ್ನಮ್ಮನ ತಾಯಿ ತಂದೆ ತಾರ ಚೆನ್ನಮ್ಮಗ ಏ ತಂಗಿ ಚೆನ್ನಮ್ಮ ಯವಾ ಕುಂಕುಮ ಹಚ್ಚುವಂತ ಹಣಿಗೆ ಹೆಂಡಿಯ ತೊಳ್ಕೊತೀಯವ ಆಗೋದೆಲ್ಲ ಆಯ್ತು ಹೋಗೋದೆಲ್ಲ ಹೋಯ್ತು ಕೊಳ್ಳನ ತಾಯಿ ಕಡಿ ಕೈಯನ ಬಳಿ ಒಡಿ ಮಣಿ ಕಡಿ ನಡಿ ಅವಾಗ ಚೆನ್ನಮ್ಮ ಹೇಳ್ತಾಳ ಜಗತ್ತದೊಳಗೆ ಇರ್ತಕ್ಕಂಥ ಹೆಣ್ಣು ಮಕ್ಕಳೆಲ್ಲ ಜೀವಂತ ಗಂಡಗಾಗಿ ಮಂಗ ಸುಖ ಕಾಣ್ತಾರ ತಾಯಿ ನಾ ಸತ್ತ ಗಂಡನ ಜೋಡಿ ಲಗ್ನ ಆಗಿನಂದ್ರ ಅವನ ಗೋರಿ ಒಂದು ಕುಂತ ಇವತ್ತೊಂದು ದಿವಸ ದ್ಯಾಸ ಸುಖ ಕಾಣ್ತೀನಿ ನೀವಿಬ್ರು ಮನೆಗೆ ಹೋಗುತ್ತೇನೆ ಅವಾಗ ಚೆನ್ನಮ್ಮನ ಮಾತು ಕೇಳಿ ತಾಯಿ ತಂಗಿ ಮನೆಗೆ ಹೋದರು ಚೆನ್ನಮ್ಮ ಸಂಜೆ ಆರು ಗಂಟೆ ಕುತ್ತಾಳ ಎರಡು ನಾಮ ನುಡಿಲಕತ್ತು ಒಂದು ಬಸವ ಇನ್ನೊಂದು ಪತಿ ಬಸವ ಪತಿ ಅಂತ ಹೇಳಿ ಯಾಕೆ ನೋಡಿದ್ರು ಅಂದ್ರ ಈಗ ಸತ್ತವ್ರ ಗುರಿ ಮೇಲೆ ಮಣ್ಣಿನ ಬಸವಣ್ಣ ಅಂತೇಳಿ ಮಾಡ್ತಾರ ಮಾಡಿರ್ತಾರ ಆ ಬಸವಣ್ಣನನ್ನ ತಗೊಂಡು ಮಾರಿ ಮುಂದೆ ಇಟ್ಕೊಂಡಳು ಒಂದು ಬಸವ ಇನ್ನೊಂದು ಪತಿ ಅಂತ ಹೇಳಿ ಎರಡು ನಾಮ ನುಡಿಲಕತ್ತಾಳ ಸಂಜೆ ಆರು ಗಂಟೆ ಕುತ್ತು ಬೆಳಿಗ್ಗೆ ಮೂರು ಗಂಟೆ ಆಗ್ಯದ ಚೆನ್ನಮ್ಮ ಮಾಡಿರ್ತಕ್ಕಂತ ಭಕ್ತಿ ಫಲದಿಂದ ಸತ್ತಿರ್ತಕ್ಕಂತ ಯಾರು ಆ ಬಸವಣ್ಣಪ್ಪ ಮಣ್ಣಿನ ಬಸವಣ್ಣಪ್ಪ ಹೋಗಿ ನಿಜ ಬಸವಣ್ಣ ಆದ ಅಲ್ಲಿ ನಿಜ ಬಸವಣ್ಣ ಆದ ಕಾಲ ಕೆದರಕ್ಕಂತ ಡ್ರಿಕ್ಕಿ ಹೊಡಿಲಕ್ಕಂತ ಏನ ಚೆನ್ನಮ್ಮನ ಗಂಡದ ಮಣ್ಣು ಮಾಡಿದ್ರು ನೋಡು ಅದನ್ನೆಲ್ಲ ಕಾಲ ಕೆದರಿ ತೆಗದ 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 ಆ ಗೋರಿ ಒಳಗ ಕೋಡ್ ಹಾಕಿ ಬಸವಣ್ಣಪ್ಪ ಮ್ಯಾಲ ತೆಗಿಬೇಕಂತಿದ್ದ ಚೆನ್ನಮ್ಮ ಮಾಡಿರ್ತಕ್ಕಂತ ಭಕ್ತಿ ಫಲದಿಂದ ಬಸವಣ್ಣಪ್ಪನ ಕೋಡ್ ಹಿಡ್ಕೊಂಡು ಸತ್ತಿರ್ತಕ್ಕಂತ ಗಂಡ ಜೀವಂತಾಗಿ ಮ್ಯಾಲೆ ಬಂದ ಮ್ಯಾಲೆ ಬಂದ ಮ್ಯಾಲೆ ಬಂದ ಅವಾಗ ಸಾಕ್ಷಾತ್ ಪರಮಾತ್ಮ ಪ್ರತ್ಯಕ್ಷ ಅದ ಏ ತಂಗಿ ಚೆನ್ನಮ್ಮ ಅಂತಾನಿನ ಪತಿವರ್ತದ ನಿಷ್ಠಾವ ಆ ತಂಗಿ ನಿನ್ನ ಮುತ್ತೈದನ ದಂಡಿ ಆಕಾಶ ಮಂಡಲದೊಳಗೆ ಉಳಿಲಿ ತಂಗಿ ಜಗತ್ತಿನೊಳಗೆ ಇರ್ತಕ್ಕಂಥ ಹೆಣ್ಣು ಮಕ್ಕಳೆಲ್ಲ ಜೀವಂತ ಗಂಡಗಾಗಿ ಸತ್ತುಕೊಂಡು ಮಣ್ಣು ಕೊಟ್ಟು ಮನೆಗೆ ಹೋಗ್ತಾರ್ಯವಾ ನೀ ಸತ್ತ ಗಂಡನ ಜೋಡಿ ಲಗ್ನ ಆಗಿ ಜೀವಂತ ಪಡ್ಕೊಂಡು ಮ್ಯಾಲ ತಂಗಿ ಅಂದ್ರೆ ನಿನ್ನ ಮುತ್ತೈದನ ದಂಡಿ ಆಕಾಶ ಮಂಡಲದೊಳಗೆ ಮೆರಲಿ ತಂಗಿ ಅಂತೇಳಿ ಪರಮಾತ್ಮ ಆಶೀರ್ವಾದ ಮಾಡ್ದ ಇನ್ನುವರೆಗೆ ಬಹುತೇಕ ಹಿರಿಯರಿಗೆ ಬರ್ತಿದ್ದಿರ್ಬೇಕು ಈಗ ಕುರಿತಾಳ ಚೇಳಿನಕೊಂಡಿರ್ತೇವ ಆಕಾಶದಾಗ ಚುಕ್ಕಿ ಬೀಳಲ್ಲ ಆ ಚೇಳಿನ ಕೊಂಡಿ ಅಂತೇವಲ್ಲ ಅದು ಚೇಳಿನ ಕೊಂಡಿ ಅಲ್ಲ ಯುವಾ ತಾವೆಲ್ಲರೂ ಲಕ್ಷ ಹೇಳ್ರಿ ಮುರುಘಾ ನೋಡ್ದಾವ್ ಹೇಳೋಣ ಕೇಳಿ ಅದು ಏನ ಚೇಳಿನ ಕೊಂಡಿದಲ್ಲ ಪರಮಾತ್ಮ ನಿನ್ನ ಮುತ್ತೈದನ ದಂಡೆ ಆಕಾಶ ಮಂಡಲದೊಳಗೆ ಮೆರಿಲ್ಲ ಅಂತ ಅದೇ ಚೆನ್ನಮ್ಮನ ಮುತ್ತೈದನ ದಂಡೆಯಾಗಿ ಇನ್ನುವರೆಗೆ ಮೆರಿಲ್ಲ ಕತ್ತದ ಆತ್ಮೀಯ ಬಂಧುಗಳೇ ಇಂತ ಹೇಳ್ರಿ ಇನ್ನ ಕೂನ್ ಉಳಿಬೇಕಾ ಇಂಥ ವಿಷಯ ಹೇಳ್ಯಾನ ಅಂತೇಳಿ ಹೊಲ್ದಾಗ ಸರಿತಾಗೆ ಮಾತಾಡ್ಬೇಕು ಹೆಣ್ಮಕ್ಳು ಅವ್ ಬಿಟ್ಟಾರ ಶಂಗಾ ಬಜಿ ದಾರು ಅವು ಅವು ವಿಷಯ ತೆಗಿಬ್ಯಾಡ್ರಿ ಅವು ಕೆಲಸ ಕೊಡಂಗಿಲ್ಲ ಅದಕ್ಕಿರ್ಲಿ ನನ್ನ ಮಾತುಗಳು ನಾ ಹೇಳ್ತಿದ್ದಂದ್ರೆ ನನಗೆ ಎಲ್ಲಿಗೆ ಹೋಗಿ ಕೊಡ್ತಾ ಗೊತ್ತಿಲ್ಲ ಏನಾದ್ರು ಅವ್ರ ವಿಷಯ ಬಗ್ಗೆ ಆದ್ರೆ ನಾ ಮಾತಾಡಂಗಿಲ್ಲ ಈ ಒಂದು ಪುನೀತ್ ರಾಜಕುಮಾರ್ ಹಾಡ